ಇಲ್ಲಿ ಐಕಿಯಾ ಒಂದು ಸ್ಟೋರ್ ಇದೆಯಲ್ಲ, ನಾಗಸಂದ್ರ ಪಕ್ಕನೇ ಇದೆ, ನಾಗಸಂದ್ರ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ. ಅಲ್ಲಿ ನಾವು ಐಕಿಯಾ ಜೊತೆ ಜಾಯಿಂಟ್ ಡೆವಲಪ್ಮೆಂಟ್ ಮಾಡ್ಕೊಂಡ್ಬಿಟ್ಟು ನಮ್ಮ ಮೆಟ್ರೋಯಿಂದ ಅಂದರೆ ಕನ್ಕೋಸ್ ಲೆವೆಲಿಂದ ಡೈರೆಕ್ಟಾಗಿ ಐಕಿಯಾ ಸ್ಟೋರಿಗೆ ಹೊಟ್ಟೋಗ್ಬೋದು. ಇಲ್ಲಾದರೆ ಇಷ್ಟು ದಿನ ಏನೋ ಮಾಡಬೇಕು ಅಂದರೆ ಜನ ಮೆಟ್ರೋಲ್ಲಿ ಬರಬೇಕು, ಗ್ರೌಂಡಿಗೆ ಇಳಿಬೇಕು, ಮತ್ತು ರೋಡ್ ಲೆವೆಲಲ್ಲಿ ನಡಿಬೇಕು, ಸ್ವಲ್ಪ ಸುತ್ತ ಹಾಕ್ಕೊಂಡು ಹೋಗಬೇಕು, ಆ ಥರ ಎಲ್ಲ ಇತ್ತು. ಈ ಬ್ರಿಡ್ಜ್ ಪ್ರೊವೈಡ್ ಮಾಡಿರೋದ್ರಿಂದ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಡೈರೆಕ್ಟಾಗಿ ಅಲ್ಲಿ ಟಿಕೆಟು ಸಿಗುತ್ತೆ, ಮತ್ತು ಅಲ್ಲೇ ಸೆಕ್ಯೂರಿಟಿನೂ ಚೆಕ್ಕು ಆಗುತ್ತೆ, ಮತ್ತು ಡೈರೆಕ್ಟಾಗಿ ಭಾಳ ಒಂದು 50 ಮೀಟ್ರು ಅಷ್ಟೇ ದೂರದಲ್ಲಿ ಬಂದುಬಿಡ್ಬೋದು. ಮತ್ತು ಸ್ಟೋರಲ್ಲಿ ಕನ್ವೀನಿಯೆಂಟ್ ಆಗಿದೆ, ಎ ಸಿ ಇದೆ ಅನಿಸುತ್ತೆ. ಅದೆಲ್ಲ ಮುಗಿಸ್ಕೊಂಡು ಮೆಟ್ರೋನಲ್ಲೂ ಎ ಸಿ ಇದೆ, ಕಂಫರ್ಟಬಲ್ ಆಗಿದೆ. ಸೊ ಜನಕ್ಕೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನು ನಾವು ಇದು ಎರಡನೇದು ನಮ್ಮ ಮೆಟ್ರೋಲ್ಲಿ ಮಾಡ್ತಾ ಇರೋದು. ಮೊದಲನೇದೇನೆಂದರೆ ಮಂತ್ರಿ ಸ್ಕ್ವೇರ್ ಸಂಪಿಗೆ ಮಂತ್ರಿ ಮಾಲ್ ಇದೆ, ಅಲ್ಲೊಂದು ಸಂಪಿಗೆ ರೋಡ್ ಸ್ಟೇಷನಲ್ಲಿ, ಅದರಲ್ಲಿ ಇದೇ ಥರ ಮಾಡಿದ್ದೀವಿ. ಇದು ಎರಡನೇದು ಬೆಂಗಳೂರಲ್ಲಿ ನಮ್ಮ ಮೆಟ್ರೋ ಪ್ರೊವೈಡ್ ಮಾಡ್ತಾ ಇರೋದು. I think it's a fantastic milestone, and it is a huge step towards more convenient shopping experience for the many people, because now they can really go on the metro and have the journey, a convenient journey to our store entrance. And regardless of weather conditions, heavy rain or sun, and also it's barrier free, so that you can also join and go on with your pram, with your family, wheelchair, so on. I think it's very convenient and a huge difference to how it was before. And we also know that our customers, they love to take the metro because it is convenient and it helps a lot to reduce traffic on the road.